ಭಾರತೀಯ ಸಿಪಾಯಿ J.P.Shetty ಇಲ್ಲಿ ರಾಜ ವಿಕ್ರಮಾದಿತ್ಯನ ನವರತ್ನ ದರ್ಬಾರ್ ಉಜ್ಜಯಿನಲ್ಲಿ. ಈ ನವರತ್ನ ದರ್ಬಾರ್ ಅಂದರೆ ನಮ್ಮ ಸನಾತನಕ್ಕೆ ಒಂದು ಧರ್ಮ ಚಾವಾಡಿ ಇದ್ದಂಗೆ. ಹಾಗಾದರೆ ಈ ಧರ್ಮ ಚಾವಾಡಿಯಿಂದ ಧರ್ಮಸ್ಥಳದ ಧರ್ಮ ಚಾವಾಡಿಗೆ ಯಾರೊಂದು ಕೆಟ್ಟ ಹೆಸರು ತರುವ ಒಂದು ಪ್ರಯತ್ನನ ಮಾಡ್ತಾ ಇದ್ದಾರೆ. ಸಾರಿ, ನನ್ನಿಂದ ಸ್ವಲ್ಪ ವಯಸ್ಸಲ್ಲಿ ದೊಡ್ಡವರು. ಮಹೇಶ್ ತಿಮರೋಡಿ ಅವರೇ, ನಿನಗೆ ಒಂದು ಓಪನ್ ಚಾಲೆಂಜ್. ನಾನು ಇಷ್ಟನಕ ಸುಮ್ಮನೆ ಕೂತಿದ್ಯಾ, ಯಾಕಂದರೆ ನೀವು ಶಾಂತರೆಯವರ ಅಣ್ಣನ ಮಗ ಅಂತಲ್ಲ, ನೀವು ಲೀಲಾಧರ್ ಶೆಟ್ಟಿಯವರ ಅಳಿಯ ಅಂತ. ಅವರು ಹೋಗಿದ್ದಾರೆ, ಇನ್ನೂ ನನಗೆ ಏನು ಇದಿಲ್ಲ, ಅಂದರೆ ಐ ಹ್ಯಾವ್ ನೋ ಅಬ್ಲಿಗೇಷನ್. ಇನ್ನೂ ನಿಮಗೆ ಹೇಳ್ತೀನಿ, ನೀವು ಹೇಳ್ತೀರಲ್ಲ 13 ವರ್ಷದಿಂದ ಹೋರಾಟ ನಡೆಸ್ತಾ ಇದ್ದೀನಿ ಅಂತ. ನನ್ನ ದೃಷ್ಟಿಕೋನನ ಸ್ವಲ್ಪ ನೋಡ್ಕೊಳ್ಳಿ. ನಾನು ಹೇಳ್ತಾ ಇದ್ದೀನಿ, 13 ವರ್ಷದಿಂದ ಆ ಸೌಜನ್ಯ ಹತ್ಯೆ ಪ್ರಕರಣ ಇದ್ದಲ್ಲಿ ನೀವು ನಿಮ್ಮ ಅಂಗಡಿನ ನಡೆಸ್ತಾ ಇದ್ದೀರಾ. ದಿಸ್ ಹ್ಯಾಸ್ ಬಿಕಮ್ ಯುವರ್ ಬ್ರೆಡ್ ಆ್ಯಂಡ್ ಬಟರ್, ದಿಸ್ ಹ್ಯಾಸ್ ಬಿಕಮ್ ಯುವರ್ ಐಡೆಂಟಿಟಿ. ಆ ಭಾವಿಂದ ಸ್ವಲ್ಪ ಹೊರಗಡೆ ಬನ್ನಿ. ಎಲ್ಲ ದೇಶ ಮತ್ತು ಜಗತ್ತು ಎಷ್ಟು ದೊಡ್ಡದಿದೆ ಅಂತ ಸ್ವಲ್ಪ ನೋಡ್ಕೊಳ್ಳಿ. ತಿಮರೋಡಿ ಅವರೇ, ಭಾವಿಂದ ಸ್ವಲ್ಪ ಹೊರಗಡೆ ಬನ್ನಿ, ಬೇಕಾದರೆ ನಾನು ಕೈ ಕೊಡ್ತೀನಿ. ಇನ್ನೊಂದು, ನಿಮಗೆ ಕನ್ನಡ ಮೀಡಿಯಾ ಜಸ್ಟಿಸ್ ಕೊಡುವ ಪ್ರಯತ್ನನ ಮಾಡ್ತಾ ಇದೆ. ಅಲ್ಲಿ SIT ತನಿಖೆ ಮಾಡ್ತಾ ಇದೆ. ಇವರೆಲ್ಲ ಡೈಲಿ ಒಂದು ಹೊಸ ಸ್ಟೋರಿ ಮಾಡಿಕೊಂಡು ಜನರನ್ನು ಮಿಸ್ಗೈಡ್ ಮಾಡುವ ಪ್ರಯತ್ನನ ಮಾಡ್ತಾ ಇದ್ದಾರೆ. ಹಾಗಾದರೆ ಕನ್ನಡ ಚಾನೆಲ್ಗೆ, ಮಾಧ್ಯಮದವರಿಗೆ ನಾನು ಒಂದೇ ಮಾತು ಹೇಳುವುದಂದರೆ, ನಾನು ಮತ್ತು ಮಹೇಶ್ ತಿಮರೋಡಿ ಅವ್ರನ್ನ ಯಾವ ಚಾನಲ್ಲು ಒಂದೇ ವೇದಿಕೆಗೆ ತಂದು ಅಲ್ಲಿ ಡಿಬೇಟ್ಗೆ ಕೂರಿಸಿ, ಇವ್ರದ್ದು 13 ವರ್ಷದ ಹೋರಾಟ 13 ನಿಮಿಷದಲ್ಲಿ ನಾನು ಬಂದ್ ಮಾಡಿಲ್ಲ ಅಂದರೆ ನಾನು ಕಲ್ಲಂಗಲ ಸದಾಶಿವರಾಗೆ ಹುಟ್ಟಿದವನ ಮಗನೇನಲ್ಲ. ಈಗ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನೀವು ಎಲ್ಲ ಅವನು ಆರೋಗ್ಯ ಇವನು ಆರೋಗ್ಯ ಅಂತ ನೀವೆಲ್ಲ ಹೇಳ್ತಾ ಇದ್ದೀರಲ್ಲ, ನಂದು ಒಂದು ದೃಷ್ಟಿಕೋನ ಇದೆ. ಈಗ ವಿಸಲ್ ಬ್ಲೋವರ್ ಅಂತ ಹೇಳ್ತೀರಲ್ಲ, ಆ ವಿಸಲ್ ಬ್ಲೋವರ್ ಯಾಕೆ ಆರೋಗ್ಯ ಹಾಕಿದಿಲ್ಲ? ವೈ ಕಾಂಟ್ ಹಿ ಬಿ ದ ಮ್ಯಾನ್ ಹೂ ಇಸ್ ಡನ್ ಆಲ್ ದಿಸ್? ಅದು ನನ್ನ ದೃಷ್ಟಿಕೋನ. ನಾನು ಮಾಡಿಕೊಂಡು ಪುನಃ ಹೋಗಿ ಅಲ್ಲಿ ಕಂಪ್ಲೇಂಟ್ ಮಾಡೋದು, ಇಂಗ್ಲೀಷ್ ನಾವೆಲ್ ಸ್ಟೈಲ್ ಆಗಲಿ. ದಿಸ್ ಈಸ್ an open challenge to Mahesh Thimarodi to come on the electronic media platform on a debate, and I will see to it that 13 years of your so-called struggle will be finished within 13 minutes. ಮಾಧ್ಯಮದವರು ಸ್ವಲ್ಪ ನಾನು ಇಂಗ್ಲೀಷಲ್ಲಿ ಏನು ಮಾತಾಡಿದಂತ ಅವರು ತಿಮರೋಡಿ ಅವರಿಗೆ ಸ್ವಲ್ಪ ಹೇಳ್ಬಿಡಿ. ಪಾಪ ಅವರು ಹಳ್ಳಿಯಲ್ಲಿ ಇದ್ದವರು, ಬೆಳ್ತಂಗಡಿ ತಾಲೂಕಿಂದ ಹೊರಗಡೆ ಹೋಗಿದ್ದವರಲ್ಲ. ಸೊ ಏನೋ ಒಂದು ಅವರು ಹೊಟ್ಟೆಪಾಡಿಗೆ ಏನೋ ಹೋರಾಟ ಮಾಡ್ತಾ ಇದ್ದಾರೆ, ಅವರಿಗೆ ಸ್ವಲ್ಪ ಹೇಳ್ಬಿಡಿ ಪಾಪ. ಇನ್ನೊಂದು ಏನಂದರೆ, ಇಂಡಿಯನ್ ಟೀಮಲ್ಲಿ ಆಡ್ತಾ ಇದ್ದವನು ಜಯಪ್ರಕಾಶ್ ಶೆಟ್ಟಿ, ನೀವು ಗಲ್ಲಿ ಕ್ರಿಕೆಟ್ ಆಡ್ತಾ ಇದ್ದೀರಾ. ಮಾತ್ರ ಕ್ರಿಕೆಟಲ್ಲಿ ನಾನು ಯಾವ ಒಪೋನೆಂಟ್ನೂ ಅಂಡರ್ ಎಸ್ಟಿಮೇಟ್ ಮಾಡೋದಿಲ್ಲ. ಹಾಗಾದರೆ ನನ್ನ ಬಾಲಿಂಗ್ ಫೇಸ್ ಮಾಡಬೇಕಾದ್ರೆ ಗ್ಲೌಸ್, ಪ್ಯಾಡ್ ಮತ್ತು ನಿಮ್ಮದು ಎಲ್ಲ ಅಬ್ಡೊಮೆನ್ ಗಾರ್ಡ್ ಎಲ್ಲ ಹಾಕ್ಕೊಂಡು ಬನ್ನಿ. ಫಸ್ಟ್ ಬಾಲ್ಗೆ ಇಂಜರ್ಡ್ ಆಗಬೇಡಿ. ಮಾತ್ರ ಇಂಜರ್ಡ್ ಆಗುವ ಇದೇ ಇಲ್ಲ, ಯಾಕಂದರೆ ಫಸ್ಟ್ ಓವರಲ್ಲಿ ಫಸ್ಟ್ 6 ಬಾಲ್ಸಲ್ಲಿ ನಿಮ್ಮ ವಿಕೆಟ್ನ ನಾನು ತಗೊಳ್ತೀನಿ, ನಿಮಗೆ ಓಡೋಕ್ಕೆ ಅಲ್ಲಿ ದಾರಿ ಇರಲ್ಲ. ಐ ಆಮ್ ಮೇಕಿಂಗ್ ದಿಸ್ ಓಪನ್ ಚಾಲೆಂಜ್ ಟು ದ ಪ್ರೆಸ್ ಇನ್ ಕರ್ನಾಟಕ, English, Hindi, Kannada. Get me on the electronic platform to have a debate 1-to-1 with Mahesh Thimarodi, and I promise I'll finish this so-called struggle and unwrap the huge curtain behind his intentions. So from here, ನವರತ್ನ ದರ್ಬಾರ್, ವಿಕ್ರಮಾದಿತ್ಯನ ನವರತ್ನ ದರ್ಬಾರ್ ಉಜ್ಜಯಿನಿಂದ ತಮ್ಮೆಲ್ಲರಿಗೂ ಶುಭಾಶಯ. ಜೈ ಹಿಂದ್, ಜೈ ಮಹಾರಾಷ್ಟ್ರ, ಜೈ ಕರ್ನಾಟಕ, ಜೈ ತುಳುನಾಡು, ಜೈ ಶ್ರೀ ಮಹಾಕಾಲ್.